ತಮಿಳ್ನಾಡಲ್ಲಿ ಎನ್ ಡಿ ಎ ಏನಾದರೂ ಇಂಡಿಯಾ ಏನಾದರೂ ಅಧಿಕಾರಕ್ಕೆ ಬಂದು ಮೇಕೆದಾಟು ಯೋಜನೆ ಬಂದು ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಮಿಳ್ನಾಡು ಮತ್ತು ಪ್ರಣಾಳಿಕೆ ತಮಿಳ್ನಾಡವರು ಪ್ರಣಾಳಿಕೆ ಹೊರಡಿಸಿದ್ದಾರೆ. ತಮಿಳ್ನಾಡು ಡಿ ಎಂ ಕೆ ಅವರ ಪಕ್ಷದ ಪ್ರಣಾಳಿಕೆ ಅದು. ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆ, ನಾವು ಮೇಕೆದಾಟು ಡ್ಯಾಮು ಕಟ್ತೀವಿ ಅಂತ ಕೇಂದ್ರ ಸರ್ಕಾರಕ್ಕೆ ಅನುಮತಿ ಕೂಡ ಕೇಳಿದ್ದೀವಿ. ಮತ್ತು ಮೇಕೆದಾಟು ಅಣೆಕಟ್ಟು ಕಟ್ಟೋದ್ರಿಂದ ಬರೀ ಕರ್ನಾಟಕಕ್ಕೆ ಅಥವಾ ಬೆಂಗಳೂರು ಜನರಿಗೆ ಅನುಕೂಲ ಅಲ್ಲ, ತಮಿಳ್ನಾಡೋರಿಗೂ ಕೂಡ ಅನುಕೂಲ ಆಗುತ್ತೆ, ತಮಿಳ್ನಾಡೋರಿಗೂ ಅನುಕೂಲ ಆಗುತ್ತೆ. ಅದನ್ನು ಅವರು ಅರ್ಥ ಮಾಡ್ಕೋಬೇಕು. ಮತ್ತು ಎರಡನೇದಾಗಿ, ಬಿ ಜೆ ಪಿಯವ್ರ ಸ್ಟ್ಯಾಂಡ್ ಏನು? ತಮಿಳ್ನಾಡು ಡಿ ಎಂ ಕೆ ಥರ ಅವರು ಹೇಳ್ತಾರಾ ಅಥವಾ ಕರ್ನಾಟಕದವ್ರ ಪರ ಇರ್ತಾರೆ ಅಂತ ಬಿ ಜೆ ಪಿಯವ್ರ ಸ್ಟ್ಯಾಂಡ್ ಗೊತ್ತಾಗಬೇಕಲ್ಲ. ನಾವಂತೂ ಕಾಂಗ್ರೆಸ್ನವರು, ಕರ್ನಾಟಕದ ಕಾಂಗ್ರೆಸ್ನವರು ನಾವು ಕಟ್ತೀವಿ ಅಂತ ಹೇಳ್ತೀವಿ. ನಮ್ಮ ಬಿ ಜೆ ಪಿಯವರು ಸ್ಟೇಟ್ಮೆಂಟ್ ಮಾಡಲಿ ಆ ರೀತಿ. ಯಾಕಂದರೆ ಅಣ್ಣಾಮಲೆ ಅಲ್ಲಿ ನಾವು ಕಟ್ಟೋಕೆ ಬಿಡಲ್ಲ ಅಂತ ಅವರು ಹೇಳ್ತಾರಲ್ಲ, ಅಣ್ಣಾಮಲೆ ಬಿ ಜೆ ಪಿ ಅಧ್ಯಕ್ಷರು ಜ್ಞಾಪ ಇದೆಯೋ ಹೇಳಿದಾರಲ್ಲ, ಅಣ್ಣಾಮಲೆ ಹೇಳಿದ್ದಾರೆ ಬಿ ಜೆ ಪಿಯವರು ಕರ್ನಾಟಕದವ್ರು ಬಿ ಜೆ ಪಿ ಸ್ಟ್ಯಾಂಡ್ ಅಂತ ಹೇಳಬೇಕಲ್ಲ.